ಪಾರಿವಾಳ ಸಾಕುವುದು, ಅವುಗಳಿಗೆ ಫುಡ್ ಹಾಕುವ ಕ್ರೇಜ್ ಇಂದು ನಿನ್ನೆಯದಲ್ಲ. ಪಾರಿವಾಳ ಸಾಕುವುದರಿಂದ ಕೆಲವರು ದುಡ್ಡು ಮಾಡಿಕೊಂಡ್ರೆ ಇನ್ನು ಕೆಲವರು ಅವುಗಳಿಗೆ ಆಹಾರ ನೀರು ಕೊಟ್ಟು ಖುಷಿ ಪಡ್ತಾರೆ. ಆದರೆ ಇದೀಗ ಪಾರಿವಾಳಗಳಿಗೆ ಕಾಳು ಹಾಕಿದ್ರೆ ಅಂಥವರಿಗೆ ದಂಡ ವಿಧಿಸುವ ಕೆಲಸವನ್ನ ಮಹಾನಗರ ಪಾಲಿಕೆ ಮಾಡುತ್ತಿದೆ. ಈ ಕುರಿತು ವರದಿ ಇಲ್ಲಿದೆ ನೋಡಿ. ಪಾರಿವಾಳಗಳಿಗೆ ಆಹಾರ ಹಾಕಿದ್ರೆ ಬೀಳುತ್ತೆ ದಂಡ. ದಂಡದ ನಾಮಫಲಕ ನೋಡಿ ಶಾಖದ ಪಕ್ಷಿ ಪ್ರಿಯರು. ಬೆಂಗಳೂರು ಪಾಲಿಕೆ ವಿರುದ್ಧ ಪಕ್ಷಿ ಪ್ರಿಯರ ಗರಂ. ಪಾರಿವಾಳ ಲವರ್ಸ್ಗೆ ಲವ್ ಬರ್ಡ್ಸ್, ಯೂತ್ಸ್ಗೆ ರೇಸಿಂಗ್ ಬರ್ಡ್ಸ್. ಪುರಾತನ ಕಾಲದಿಂದಲೂ ಪಾರಿವಾಳಗಳನ್ನು ಹೋಲಿಗರಿಗಳನ್ನು ರವಾನಿಸಲು ಬಳಸಲಾಗುತ್ತಿತ್ತು. ಕಬೂತರ್ ಜಾ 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 ಅನ್ನೋ ಹಾಡು ಕೂಡ ಇದರಿಂದಲೇ ಫೇಮಸ್ ಆಗಿತ್ತು. ಅಂದಿನಿಂದ ಇಂದಿನವರೆಗೂ ಪಾರಿವಾಳದ ಮೇಲಿನ ಕ್ರೇಜ್ ಕಡಿಮೆ ಆಗಿಲ್ಲ. ಕೆಲವರು ತಮ್ಮ ಖುಷಿಗಾಗಿ ಪಾರಿವಾಳ ಸಾಕುವುದನ್ನು ಫ್ಯಾಷನ್ ಮಾಡಿಕೊಂಡ್ರೆ, ಇನ್ನು ಕೆಲವರು ಪಾರಿವಾಳಗಳನ್ನು ಸಾಕಿ ಅದರಿಂದ ಬಾಜಿ ಕಟ್ಟಿ ದುಡ್ಡು ಮಾಡಿಕೊಳ್ತಾರೆ. ಹಾಗೆ ಇನ್ನು ಕೆಲವರು ಪಾರ್ಶ್ವವಾಯು ರೋಗಕ್ಕೆ ಔಷಧಿಯಾಗಿ ಉಪಯೋಗಿಸುತ್ತಾರೆ. ಪಾರಿವಾಳ ಹಿಂಡನ್ನು ಒಟ್ಟಿಗೆ ಕಂಡ್ರೆ ಅವುಗಳಿಗೆ ಕಾಳು ಹಾಕೋದೇನು, ಅವುಗಳ ಜೊತೆ ಫೋಟೋ ತೆಗೆಸ್ಕೊಳ್ಳೋದೇನು. ನೂರಾರು ಪಾರಿವಾಳಗಳು ಒಟ್ಟಿಗೆ ಹಾರ್ತಿದ್ರೆ ನೋಡೋಕೆ 2 ಕಣ್ಣುಗಳು ಸಾಲದು. ಆದರೆ ಇದೀಗ ರಾಜಧಾನಿ ಬೆಂಗಳೂರಿನಲ್ಲಿ ಪಾರಿವಾಳಗಳಿಗೆ ಆಹಾರ ಹಾಕಿದ್ರೆ 200 ರೂಪಾಯಿ ದಂಡ ವಿಧಿಸಲಾಗುವುದು ಎಂಬ ನೋಟಿಸ್ ಹಾಕಲಾಗಿದೆ. ಇದನ್ನು ನೋಡಿದ ಪಕ್ಷಿ ಪ್ರಿಯರಿಗೆ ಶಾಕ್ ಆಗಿದ್ದು ಗರಂ ಆಗಿದ್ದಾರೆ. ಪಕ್ಷಿ ಪ್ರಿಯರು ದಿನನಿತ್ಯ ಪಾರಿವಾಳಗಳಿಗೆ ಆಹಾರ ಮತ್ತು ನೀರನ್ನು ಕೊಡುವ ಕೆಲಸ ಮಾಡುತ್ತಿದ್ದರು. ಆದರೆ ಪಾರಿವಾಳಗಳ ಇಕ್ಕೆಯಿಂದ ಮಹಿಳೆಯರು, ಮಕ್ಕಳು, ವೃದ್ಧರಿಗೆ ಉಸಿರಾಟ ಸಮಸ್ಯೆ ಇರುವವರಿಗೆ ಇದು ಮಾರಕವಾಗಿದ್ದು, ಇದನ್ನು ತಪ್ಪಿಸಲು ಪಾಲಿಕೆ ದಂಡ ಪ್ರಯೋಗಕ್ಕೆ ಮುಂದಾಗಿದೆ. ಒಟ್ಟಾರೆ ಬಿರು ಬಿಸಿಲಿಗೆ ಪ್ರಾಣಿ ಪಕ್ಷಿಗಳು ನೀರು, ಆಹಾರ ಇಲ್ಲದೆ ಪರದಾಡುತ್ತಿದ್ದರೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಈ ಹೊಸ ನಿಯಮ ಪಕ್ಷಿ ಪ್ರಿಯರಿಗೆ ಮತ್ತು ನಗರದ ಜನರಿಗೆ ಆತಂಕವನ್ನು ಸೃಷ್ಟಿಸುವಂತೆ ಮಾಡಿದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸರಸ್ವತಿ, ಒನ್ ಕನ್ನಡ ನ್ಯೂಸ್, ದಾವಣಗೆರೆ.